ನೋಡಿ ಸ್ನೇಹಿತರೆ, ಇಲ್ಲಿ ದನ ಪ್ಲಾಸ್ಟಿಕ್ ತಿಂತಾ ಇದೆ. ಯಾವ ರೀತಿಯಾಗಿ ಒಂದು ಫಂಕ್ಷನನ್ನು ಮಾಡಿ ಇವರು ಪ್ಲಾಸ್ಟಿಕ್ಕು ತಟ್ಟೆಗಳನ್ನು ತಂದು ಈ ರೀತಿ ಹಾಕಿದ್ದಾರೆ. ಸೊ ಇದು ಒಂದು ರಸ್ತೆ ಪಕ್ಕದಲ್ಲೇ ಇರುವಂಥದ್ದು. ಇಲ್ಲಿ ಒಂದು ಮಿಲ್ ಇದೆ. ಈ ಮಿಲ್ ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ. ಇಲ್ಲಿ ಒಂದು ರೋಡ್ ಜಾಯಿಂಟ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಒಂದು ಕಸದ ರಾಶಿಯಲ್ಲಿ ಯಾವ ರೀತಿ ದನ ಒಂದು ಹಸು ಆ ಒಂದು ಪ್ಲಾಸ್ಟಿಕ್ಕನ್ನು ತಿಂತಾ ಇದೆ ಅಂತ ಹೇಳಿ. ಸ್ವಲ್ಪ ಮಾನವೀಯತೆ ಮನುಷ್ಯತ್ವ ಇದ್ದವ್ರು ಯಾರು ಈ ಥರ ಕೆಲಸ ಮಾಡಲ್ಲ. ಸೊ ಯಾವುದೋ ಒಂದು ಫಂಕ್ಷನ್ ಮಾಡಿ ಆ ಫಂಕ್ಷನ್ ಮುಗಿದ ನಂತರ ಕಸ ತಂದು ಇಲ್ಲಿ ಹಾಕಿದ್ದಾರೆ. ಹೊಟ್ಟೆಗೆ ಅನ್ನ ಯಾರು ತಿನ್ನೋವಂಥವ್ರು ಯಾರು ಈ ಕೆಲಸವನ್ನು ಮಾಡಲ್ಲ ಅಂದ್ಕೊಂಡಿದ್ದೀನಿ.